ನಾನಾರು ಭಾರತ ಕುಲ ಚಕ್ರವರ್ತಿ ಚಂದ್ರಶೇಖರನಿ ಆ ಪಾಂಡವರಿಗೆ ಸಮರ. ಮರುದಿನ ತೆರಳುವೆ ದ್ವಾರಕ ನಗರಕ್ಕೆ. ಮರುದಿನ ತೆರಳುವೆ ದ್ವಾರಕ ನಗರಕ್ಕೆ. ಗುರು ಪಾಂಡವರಳು ಸಿದ್ಧತೆಗೊಂಡಿಯ ಯುದ್ಧದ ಸುದ್ದಿಯ ಶೀಘ್ರದೊಳಗೆ. ಗುರು ಪಾಂಡವರಳು ಸಿದ್ಧತೆಗೊಂಡಿಯ ಯುದ್ಧದ ಸುದ್ದಿಯ ಶೀಘ್ರದೊಳಗೆ. ನಂದ ಗೋಪ ಶ್ರೀ ಕೃಷ್ಣನ ಸಹಿತ ಬಲರಾಮನ ಸಹಾಯ ಪಡೆಯಲು. ನಂದ ಗೋಪ ಶ್ರೀ ಕೃಷ್ಣನ ಸಹಿತ ಬಲರಾಮನ ಸಹಾಯ ಪಡೆಯಲು ಮರುದಿನ ತೆರಳುವೆ ದ್ವಾರಕ ನಗರಕ್ಕೆ. ಮರುದಿನ ತೆರಳುವೆ ದ್ವಾರಕ ನಗರಕ್ಕೆ. ಅದಮ ಭೀಮನ ವಧಿಸಲು ನಾವು ವಿಧ ವಿಧ ಪ್ರಯೋಗ ಬೆಸಗಿದರು. ಅದಮ ಭೀಮನ ವಧಿಸಲು ನಾವು ವಿಧ ವಿಧ ಪ್ರಯೋಗ ಬೆಸಗಿದರು. ಭೀಮನವನು ಎದಗಡದೆ ಮದಕರಿಯಂದದಿ ಕೊಪ್ಪಿಹನು. ಭೀಮನವನು ಎದಗಡದೆ ಮದಕರಿಯಂದದಿ ಕೊಪ್ಪಿಹನು. ಮಾಧವನ ಬೆಂಬಲದಿ ಮೆರವ ಮಧೊಂಬ ಪಾಂಡವರ ಆರ್ಭಟವ. ಮಾಧವನ ಬೆಂಬಲದಿ ಮೆರವ ಮಧೊಂಬ ಪಾಂಡವರ ಆರ್ಭಟವ. ಕದನದಲ್ಲಿ ಮದವ ಮುರಿದು ನಮ್ಮ ಕ್ರೋಧವನ್ನು ತೀರಿಸಿಕೊಳ್ಳಲು. ಕದನದಲ್ಲಿ ಮದವ ಮುರಿದು ನಮ್ಮ ಕ್ರೋಧವನ್ನು ತೀರಿಸಿಕೊಳ್ಳಲು ಮರುದಿನ ತೆರಳುವೆ ದ್ವಾರಕ ನಗರಕ್ಕೆ. ಮರುದಿನ ತೆರಳುವೆ ದ್ವಾರಕ ನಗರಕ್ಕೆ. ಪಡ ಪಡ ಪಾಂಡು ಸೂಮ್ಯಗಳಿರ ನನಗಿಂತ ಮೊದಲೇ ದ್ವಾರಕೆಗೆ ಹೊರಟಿರು. ಅಷ್ಟೈಶ್ವರ್ಯ ವೀರಾಗ್ರಣಿ ಈ ಛಲದಂಕ ಮಲ್ಲನ ಮುಂದೆ ಓ ನಿಮ್ಮ ಕೋಟಿ ತಂತ್ರಗಳು ಕ್ಷಣಾರ್ಥದಲ್ಲಿ ನಾಶ. ಇರಲಿ, ಆ ಪಾಂಡವರು ಈ ಪೃಥ್ವಿಯನ್ನು ಆಳಲು ಅಸಮರ್ಥರು. ಅವರು ನನ್ನಂತಹ ಗಂಡುಗಳೇ ಆಗಿದ್ದಲ್ಲಿ ಆಯುಧಗಳನ್ನು ಹಿಡಿದು ರಣರಂಗದಲ್ಲಿ ಹೋರಾಡಿ ಯುದ್ಧವನ್ನು ಮಾಡಿ ರಾಜ್ಯ ಪಡೆಯಲಿ. ಇಲ್ಲವಾದರೆ ಪುನಃ ಕಾಡಿಗಾಗಲಿ. ನಾನೀಗಲಿ ಅರ್ಜುನನಿಗಿಂತ ಮೊದಲೇ ದ್ವಾರಕೆಗೆ ತೆರಳಿ ಕೃಷ್ಣನ ಸಹಾಯವನ್ನು ಪಡೆದು ಆ ಪಾಂಡವರ ಅಟ್ಟಹಾಸವನ್ನು ಈ ನನ್ನ ಪಾದದ ಮೆಟ್ಟಿ ನಿಲ್ಲುವೆ. ಇದೆ ಇದೆ ಈ ಛಲದಂಕ ಮಲ್ಲನ ದಿಟ್ಟ ಛಲ. ಯಾದವರ ಘನ ಸೈನ್ಯವು ದೊರೆತರೆ ಸುಲಭದಿ ಮಣಿಸುವ ಶತ್ರುಗಳ. ಯಾದವರ ಘನ ಸೈನ್ಯವು ದೊರೆತರೆ ಸುಲಭದಿ ಮಣಿಸುವ ಶತ್ರುಗಳ. ರಮಣನು ನಮ್ಮ ಸಹೋದರ ಆ ಭೀಮನ. ರಮಣನು ನಮ್ಮ ಸಹೋದರ ವಾಮಗೈವ ಆ ಭೀಮನ. ಮಧ್ಯಮ ಪಾಂಡವ ಪಾರ್ಥನ ವಧಿಸಲು ಮಿತ್ರ ಕಟ್ಟಿಹನು ಪಣವ. ಮಧ್ಯಮ ಪಾಂಡವ ಪಾರ್ಥನ ವಧಿಸಲು ಮಿತ್ರ ಕರ್ಣ ತೊಟ್ಟಿಹನು ಪಣವ. ಗುರು ಸಿಂಹಾಸನದಲ್ಲಿ ಕುಳಿತು ನಿರುತವ ಅರುಷದಿ ಇದ್ದರೆ ನಾಳಲು. ಗುರು ಸಿಂಹಾಸನದಲ್ಲಿ ಕುಳಿತು ನಿರುತವ ಅರುಷದಿ ದರೆ ನಾಳಲು ಬರದಿನ ತೆರಳುವೆ ದ್ವಾರಕ ನಗರಕ್ಕೆ. ಬರದಿನ ತೆರಳುವೆ ದ್ವಾರಕ ನಗರಕ್ಕೆ. ಗುರು ಪಾಂಡವರಳು ಸಿದ್ಧತೆಗೊಂಡಿಯ ಯುದ್ಧದ ಸುದ್ದಿಯ ಶೀಘ್ರದೊಳಗೆ. ಗುರು ಪಾಂಡವರಳು ಸಿದ್ಧತೆಗೊಂಡಿಯ ಯುದ್ಧದ ಸುದ್ದಿಯ ಶೀಘ್ರದೊಳಗೆ. ನಂದ ಗೋಪ ಶ್ರೀ ಕೃಷ್ಣನ ಸಹಿತ ಬಲರಾಮನ ಸಹಾಯ ಪಡೆಯಲು. ನಂದ ಗೋಪ ಶ್ರೀ ಕೃಷ್ಣನ ಸಹಿತ ಬಲರಾಮನ ಸಹಾಯ ಪಡೆಯಲು ಬರದಿನ ತೆರಳುವೆ ದ್ವಾರಕ ನಗರಕ್ಕೆ. ಬರದಿನ ತೆರಳುವೆ ದ್ವಾರಕ ನಗರಕ್ಕೆ. ಬರದಿನ ತೆರಳುವೆ. ಕೃಷ್ಣ
ಮರ್ದನ ಕೃಪೆ ಮಾಡೋ ದಯ ಮಾಡೋ ಕರುಣಾ ಸಾಗರ ಪರಮಾತ್ಮ ಜಗವೆಲ್ಲ ತುಂಬಿದೆ ನಿನ್ನ ಮಾಯೆ ಜಗವೆಲ್ಲ ತುಂಬಿದೆ ನಿನ್ನ ಮಾಯೆ ಹರಿತು ತೆರೆದು ನಲಿವೆನು ದೇವಾ ಹರಿತು ಬೆರೆತು ನಲಿವೆನು ದೇವಾ ಜಗವೆಲ್ಲ ತುಂಬಿದೆ ನಿನ್ನ ಮಾಯೆ ಕಪಟ ನಾಟಕ ಸೂತ್ರಧಾರಿ ಕೃಷ್ಣ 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 ಪರಮಾತ್ಮ ಕಪಟ ನಾಟಕ ಸೂತ್ರಧಾರಿ ಕಪಟ ನಾಟಕ ಸೂತ್ರಧಾರಿ ನಾನಾ ವೇಷದ ಗಾನವಿಹಾರಿ ನಾನಾ ವೇಷದ ಗಾನವಿಹಾರಿ ಆನಂದ ಪರಮಾನಂದ ಆನಂದ ಪರಮಾನಂದ ನಿಮ್ಮಯ ಜ್ಞಾನ ನಿಮ್ಮಯ ಜ್ಞಾನ ಜಗವೆಲ್ಲ ತುಂಬಿದೆ ನಿನ್ನ ಮಾಯೆ ಹರಿತು ತೆರೆದು ನಲಿವೆನು ದೇವಾ ಹರಿತು ಬೆರೆತು ನಲಿವೆನು ದೇವಾ ಜಗವೆಲ್ಲ ತುಂಬಿದೆ ನಿನ್ನ ಮಾಯೆ ನಿನ್ನ ಮಾಯೆ ನಿನ್ನ ಮಾಯೆ ನಿನ್ನ ಶ್ರೀಕೃಷ್ಣ ಪರಮಾತ್ಮರು ನಿದ್ರೆ ಮಾಡುವಂತಿದ್ದು ನಾನು ಕ್ಷಣಕಾಲ ಕುರಿತು ವಿಶ್ರಾಂತಿಯನ್ನು ಪಡೆಯುವೆನು ಈ ಮಾಧವನ ಅರಮನೆಯು ಇಷ್ಟೊಂದು ರಮ್ಯವಾಗಿ ಪ್ರಜ್ವಲಿಸುತ್ತಿರುವುದಲ್ಲ ಇರಲಿ ಇನ್ನೂ ಸ್ವಲ್ಪ ಮುಂದೆ ಹೋಗಿ ನೋಡುವೆನು ಅಬ್ಬಾ ಏನಿ ಭವನದ ವೈಭವ ನೋಡಲಾಶ್ಚರ್ಯವಾಗಿದೆ ಏನಿ ಭವನದ ವೈಭವ
ನೋಡಲಾಶ್ಚರ್ಯವಾಗಿ ನೋಡಲಾನಂದವೋ ಇದೆ ನೋಡಲಾನಂದವೋ ಇದೆ ಏನಿ ಭವನದ ವೈಭವ ನೋಡಲಾಶ್ಚರ್ಯವಾಗಿದೆ ನವಿಲು ಸಾರಂಗ ಪಕ್ಷಿಗಳಿಗೆ ಚಿತ್ರದಿ ನಗುತ್ತಿದೆ ನವಿಲು ಸಾರಂಗ ಪಕ್ಷಿಗಳಿಗೆ ಚಿತ್ರದಿ ನಗುತ್ತಿವೆ ಮುತ್ತು ಮಾಣಿಕ್ಯ ರತ್ನವು ಹೇಗೆ ತಳತಳಿಸಿರ್ಪುದು ದೇವಲೋಕಾದಿಲೋಕವ ಮೆರುಗಿದರಗಿಳಿದಂತಿದೆ ದೇವಲೋಕಾದಿಲೋಕವ ಮೆರುಗಿದರಗಿಳಿದಂತಿದೆ ಎನಿತು ಈ ಕೃಷ್ಣನ ದರ್ಪದ ಸಿರಿತನ ಏನಿದು ಈ ಕೃಷ್ಣನ ದರ್ಪದ ಸಿರಿತನ ಏನಿ ಭವನದ ವೈಭವ ನೋಡಲಾಶ್ಚರ್ಯವಾಗಿ ಏನಿ ಭವನದ ವೈಭವ ನೋಡಲಾನಂದವಾಗಿದೆ ನೋಡಲಾನಂದವಾಗಿದೆ ಏನಿ ಭವನದ ವೈಭವ ನೋಡಲಾಶ್ಚರ್ಯವಾಗಿ ಏನಿ ಭವನದ ವೈಭವ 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 ಚಿತ್ರಕಲೆಗಳ ವೈಭವ ಏನಿ ಭವನದ ಶೃಂಗಾರ ವೈಭವ ಏನಿ ಭವನದ ಕಲಾಕೃತಿ ಮುತ್ತು ರತ್ನ ವಜ್ರ ವೈಡೂರ್ಯಗಳಿಂದ ಕೆತ್ತಿಸಲ್ಪಟ್ಟ ಗೋಡೆಗಳು ವಜ್ರದ ಕಂಬ ಹಂಸ ತೋಲಿಕ ತಲ್ಪದ ಮಂಚ ನವರತ್ನ ವೈಭವಗಳಿಂದ ಕೂಡಿದ ಸಾಲು ಮಂಟಪಗಳ ಸೊಬಗು ಜೇಂಕರಿಸುವ ಭಾವ ಭಂಗಿಗಳ ಮಧುರ ಮಿಲನ ಎತ್ತೆತ್ತ ಕತ್ತೆತ್ತಿ ನೋಡಿದರೂ ಕೆತ್ತಿಸಲ್ಪಟ್ಟ ಶಿಲಾ ಶಿಲ್ಪಿಯರ ಕೈಚಾಚುವೆ ಹಬ್ಬ ಹಬ್ಬ ಇದು ಎಂತಹ ಅದ್ಭುತವಾದ ಭವನ ಈ ಭವನವನ್ನು ಕಂಡ ನನ್ನ ಮನವು ಮೋಡಗಳು ಕರಗಿ ಮಳಗರಿದಂತೆ ಭಾಸವಾಗುತ್ತಿರುವುದಲ್ಲ ಶಿಲಾ ಬಾಲಿಕೆಯ ಭಾವ ಭಂಗಿಯ ತುಳಿಯ ಓರೆ ನೋಟಮಿ ಸುಪ್ತ ಶರೀರವನ್ನೇ ಬಡಿದೆಬ್ಬಿಸುತ್ತಿರುವುದಲ್ಲ ಈ ವಾರಾಂಗನೆಯರ ಕುಡಿನೋಟದ ಸೌಂದರ್ಯ ಬಳ್ಳಿಯಂತೆ ಬೆಳಕುವ ನಡುವು ಮಿಂಚಿನಂತೆ ಹೊಳೆಯುವ ನಯನಗಳು ಸಂಪಿಗೆ ಹೂವಿನಂತ ನಾಸಿಕ ಮಧುಚಂದ್ರರನ್ನೇ ಮೋಹಿಸುವಂತ ಮಂದಾಸ ಈ ಸುಂದರ ಶಿಲೆಗಳನ್ನು ನೋಡುತ್ತಿದ್ದರೆ ನಾನೇ ಒಂದು ಸಾರಿ ಬಿಗಿದಪ್ಪಿ ಮುದ್ದ ಸ್ವಾಗತ ಸ್ವಾಗತ ಕುರು ನಂದನ ಸ್ವಾಗತ ಸ್ವಾಗತ ಕುರು ನಂದನ ಸ್ವಾಗತ ವೈಯ ದುರ್ಯೋಧನ ಸ್ವಾಗತ ವೈಯ ದುರ್ಯೋಧನ ಸ್ವಾಗತ ಸ್ವಾಗತ ಕುರು ನಂದನ ಭಲೆ ಭಲೆ
ಕುರುವಂಶ ಕುಲ ತಿಲಕ ಕೌರವೇಶ್ವರ ನವರತ್ನ ಖಚಿತ ಸಿಂಹಾಸನಾಧೀಶ್ವರ ಕುರುವಂಶ ಕುಲ ತಿಲಕ ಕೌರವೇಶ್ವರ ನವರತ್ನ ಖಚಿತ ಸಿಂಹಾಸನಾಧೀಶ್ವರ ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ ರಣರಂಗದಿ ಧೀರ ಪ್ರಚಂಡ ಕೌರವ ರಣರಂಗದಿ ಧೀರ ಪ್ರಚಂಡ ಕೌರವ ಸ್ವಾಗತ ಸ್ವಾಗತ ಕುರು ನಂದನ ಸ್ವಾಗತ ವೈಯ ದುರ್ಯೋಧನ ಸ್ವಾಗತ ವೈಯ ದುರ್ಯೋಧನ ಸ್ವಾಗತ ಸ್ವಾಗತ ಕುರು ನಂದನ ಕರದೊಳು ಗದೆಯ ಹಿಡಿದಿಹ ವೀರ ಶರೀರವು ಮದಿಸಿದ ಹುಲಿಯಾಕಾರ ಕರದೊಳು ಗದೆಯ ಹಿಡಿದಿಹ ವೀರ ಶರೀರವು ಮದಿಸಿದ ಹುಲಿಯಾಕಾರ ಉರಿಮೀಸೆಯ ದೊರೆ ಈ ಸರದಾರ ಉರಿಮೀಸೆಯ ದೊರೆ ಈ ಸರದಾರ ನಡೆಯುವ ಭಂಗಿಯು ಬಲು ಗಂಭೀರ ನಡೆಯುವ ಭಂಗಿಯು ಬಲು ಗಂಭೀರ ನಡೆಯುವ ಭಂಗಿಯು ಬಲು ಗಂಭೀರ ನಡೆಯುವ ಭಂಗಿಯು ಬಲು ಗಂಭೀರ ಸ್ವಾಗತ ಸ್ವಾಗತ ಸುಸ್ವಾಗತ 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 ಏನಿದು ನನಗೆ ಮತಿಭ್ರಮಣೆಯೇ ಇದೆಲ್ಲವೂ ಕೃಷ್ಣನ ಮಾಯೆ. ಯಾದವಾಗ್ನಿ ಈ ನಿನ್ನ ಶಯನಗೃಹ ದಸ ದಿಕ್ಕುಗಳ ಹೆಸರಾಂತವಾಗಲೆಂದು ನಿರ್ಮಿಸಿರುವ ಅಷ್ಟೈಶ್ವರ್ಯ ವೀರಾಗ್ನಿ ಈ ಛಲದಂಕನ ಅರಮನೆಗಿಂತಲೂ ಈ ನಂದಗೋಪಾಲನ ಭವನವು ಅದ್ಭುತವೇ, ರಮಣೀಯವೇ, ಶೋಭಾಮಾನ. ಸಾರ್ಥಕಿ, ಎಲ್ಲಿ ನಿನ್ನ ಕೃಷ್ಣನು? ಎಲ್ಲಿ ನಿನ್ನ ಕೃಷ್ಣನು? ಶ್ರೀಕೃಷ್ಣ ಪರಮಾತ್ಮರು ನಿದ್ರೆ ಮಾಡುವಂತಿದೆ. ಏನು ಕೃಷ್ಣನು ನಿದ್ರಿಸುತ್ತಿರುವ ವಸಂತ ಕುಸುಮಾಗ್ರಣಿತ ಕುಸುಮಗಳ ಸುಗಂಧ ಸುಪರಿಮಳ ಕಂಪಿನಿಂದ ಕಂಗೊಳಿಸುತ್ತಿರುವ ದ್ವಾರಕಾ ನಗರದ ಅರಸ ಹಗಲು ನಿದ್ರೆಯಲ್ಲಿ. ಇದಕ್ಕೇನೋ ಕಾರಣವಿರಲೇಬೇಕು ಸಾರ್ಥಕಿ. ನಾನೊಂದು ಸಾರಿ ಎಚ್ಚರಿಸಿ ನೋಡಲೇ ಸಾರ್ಥಕಿ. ಅಗತ್ಯವಾಗಿ ಕೃಷ್ಣ, ಮುಕುಂದ, ಮುರಹರಿ, ಎಂತಹ ನಿಶ್ಚಿಂತ ಪುರುಷನೆಯ ಸಕಲ ಸಾಮ್ರಾಜ್ಯವನ್ನು ಅಣ್ಣನಾದ ಬಲರಾಮನಿಗೆ ಒಪ್ಪಿಸಿ ತಾನು ಮಾತ್ರ ಆಗಲು ನಿದ್ರೆಯಲ್ಲಿ ತಲೀನವಾಗಿರುವನಲ್ಲ. ನಿದ್ರಿಸು ನಿದ್ರಿಸು, ಎಚ್ಚರಗೊಳ್ಳುವ ತನಕ ಕಾದು ಕುಳಿತು ಬಂದ ಕಾರ್ಯವನ್ನು ಸಾಧಿಸಿಕೊಂಡೇ ಹೋಗುವೆನು.
ಸಾರ್ಥಕಿ, ಏನ್ ಹೇಳು ಗುರುರಾಜ, ನಿನ್ನಲ್ಲಿ ಒಂದು ಮಾತಿದೆ. ಏನ್ ಹೇಳು ಗುರುರಾಜ. ಪಾಂಡವರಿಗೂ ನಮಗೂ ಯುದ್ಧವು ಸಂಘಟಿಸಿರುವುದು, ಅದರಲ್ಲಿ ನೀನು ನಮ್ಮ ಪಕ್ಷವನ್ನು ವಹಿಸಬೇಕು. ಏನು ಹೇಳುವೆ? ನಾವು ಶ್ರೀಕೃಷ್ಣ ಪರಮಾತ್ಮನ ಅಧೀನರು. ಶ್ರೀಕೃಷ್ಣ ಪರಮಾತ್ಮರು ಎಲ್ಲಿರುವರೋ ನಾವು ಅಲ್ಲೇ ಇರಬೇಕು. ಭಲೆ ಭಲೆ ಸಾರ್ಥಕಿ, ಪ್ರಶ್ನೆಗೆ ಸರಿಯಾದ ಉತ್ತರ. ಕೃಷ್ಣನು ನಮ್ಮ ಪಕ್ಷವನ್ನು ವಹಿಸಿದರೆ ಪಾಂಡವ ಸಮಸ್ತ ಸೈನ್ಯವೇ ನಮ್ಮ ಕೈ ಸೇರಿದಂತೆ. ಸಂದೇಹ ಗುರುರಾಜ. ಶ್ರೀಕೃಷ್ಣ ಪರಮಾತ್ಮರು ಹೆಚ್ಚವರ ತನಕ ಈ ಪೀಠದಲ್ಲಿ ಕುಳಿತು ವಿಶ್ರಾಂತಿಯನ್ನು ಪಡೆಯಬೇಕು. ಆಗಲಿ ಸಾರಥಿ. ಮಲ್ಲ ಮಲ್ಲ ಎಲ್ಲವನ್ನು ಗೆಲ್ಲಬಲ್ಲ ಈ ಚಂದ್ರಕುಲ ಚಕ್ರೇಶ್ವರನಾದ ನಾನು ಈ ಧನ ಕಾಯುವ ಗೊಲ್ಲನ ಪಾದ ತಳದಲ್ಲಿ ಅಸಂಭವ, ಅಪಮಾನ. ನನಗೆ ಯೋಗ್ಯವಾದ ಪೀಠವು ಈತನ ಶಿರೋಭಾಗದಲ್ಲಿರುವುದು. ಸದಾ ನಿನ್ನ ಅಭಯ ನಿರಂತರ ಬಹುತೇಕ ಇತಿಶ್ರೀ ವಾಸುದೇವ. ಸದಾ ನಿನ್ನ ಅಭಯ ನಿರಂತರ ಬಹುತೇಕ ಇತಿಶ್ರೀ ವಾಸುದೇವ. ಸದಾ ನಿನ್ನ ಅಭಯ ದಿನ ಬಂದು ನಿಜ ಮಾರ್ಗಮ ಸಿಂಧು. ದೀನ ಬಂದು ನಿಜ ಮಾರ್ಗಮ ಸಿಂಧು. ಅಗಣಿತ ಗುಣಗಳ ಹರಿಕುಲ ವರ್ಧನ. ಅಗಣಿತ ಗುಣಗಣ ಹರಿಕುಲ ಮರ್ಧನ. ಜಗದ ವ್ಯಾಪಕ ಕೃಷ್ಣ. ಕೃಷ್ಣ ಜಗದ ವ್ಯಾಪಕ ಜಗದ ಜೀವಾರ್ಪಕ. ಜಗದ ವ್ಯಾಪಕ ಜಗದ ಜೀವಾರ್ಪಕ. ಜಗದ ವ್ಯಾಪಕ ಜಗದ ಜೀವಾರ್ಪಕ. ನಂಬಿದ ಭಕುತರ ಅಭಯ ಪ್ರತಾಪ. ನಂಬಿದ ಭಕ್ತರ ಅಭಯ ಪ್ರತಾಪ. ಸಿಂಧು ಸಯನ ಅರವಿಂದ ನಯನ ಪುರೇ. ಸಿಂಧು ಸಯನ ಅರವಿಂದ ನಯನ ಪುರೇ. ಸದಾ ನಿನ್ನ ಅಭಯ ನಿರಂತರ ಬಹುತೇಕ ಇತಿಶ್ರೀ ವಾಸುದೇವ. ಸದಾ ನಿನ್ನ ಅಭಯ ಸದಾ ನಿನ್ನ ಅಭಯ ಸದಾ ನಿನ್ನ ಅಭಯೋ. ಸಾರ್ಥಕಿ, ಎಲ್ಲಿ ನನ್ನ ಪ್ರಾಣಸಖನು? ಇನ್ನೆಲ್ಲಿ ನಿನ್ನ ಪ್ರಾಣಸಖ? ಏಕೆ ಸಾರ್ಥಕಿ, ಏನಾಯಿತು? ಅದನ್ನು ನೋಡಲು ಮನಸ್ಸಿಲ್ಲ, ನೀನೇ ನೋಡು. ಓಹ್, ಅಣ್ಣನಾದ ದುರ್ಯೋಧನನು ನನಗಿಂತ ಮೊದಲೇ ದ್ವಾರಕೆಯಲ್ಲಿ. ನೀನು ಆದರ್ಶ ಪೂರಿತ ಫಲವಾಗಿ ಶ್ರೀಕೃಷ್ಣ ಪರಮಾತ್ಮನ ಸಹಾಯದ ಪಡೆದನು. ಇದೆಂತನೂ ಹೇಳೋಣ ಪಾರ್ಥ. ಇದು ವಿಳಂಬನೆಯಲ್ಲ ಸಾರ್ಥಕಿ, ಇದು ವಿಳಂಬನೆಯಲ್ಲ, ಪಾಂಡವರ ದುರ್ದೈವ. ಅಥವಾ ನಾವು ಮರುಗುವುದಾದರೇನು? ಕೌರವರು ನಮ್ಮ ಆತ್ಮೀಯ ಬಂಧುಗಳಲ್ಲವೇ? ವಾಸುದೇವನ ಕೃಪಾ ದೃಷ್ಟಿಯು ಅವರ ಮೇಲೆ ಬಿದ್ದರೆ ಅದು ನಮಗೆ ಆನಂದದ ವಿಷಯ. ಯುಧಿಷ್ಠಿರನು ತನ್ನ 4 ಸಹೋದರರು ಪಾಂಚಾಲಿಯ ಸಂಗಡ ಚಿರದಿನದ ಸಲುವಾಗಿ ಮತ್ತೊಂದು ಸಾರಿ ವನವಾಸಕ್ಕೆ ತೆರಳುವೆವು.
ಅರ್ಜುನ, ವಿಜಯ ವಿಜೃಂಭಣೆಗಳಿಂದ ಪ್ರಜ್ವಲಿಸುತ್ತಿರುವ ನನ್ನನ್ನು ನೋಡಿ ನಿನಗೆ ಅಸಮಾಧಾನವೇ? ನೀನು ದ್ವಾರಿಕೆಯೇ ಹೊರಟೆ ಎಂದು ಕೇಳಿದ ಬಳಿಕ ನಾನು ಹೊರಟಿದ್ದು. ಆದರೆ ನನ್ನ ಸುದೈವ ಬಲದಿಂದ ನಾನೇ ಮೊದಲು ಇಲ್ಲಿಗೆ ಬಂದೇನು. ಗುರು ಸನ್ನಿಧಿಗೂ ದೇವ ಮಂದಿರಕ್ಕೂ ಮೊದಲು ಹೋದರೇನು, ಕೊನೆಯಲ್ಲಿ ಹೋದರೇನು, ಅವರವರ ಭಾವಾನುರೂಪದ ಫಲವು ದೊರಕುವುದಲ್ಲ. ಹಾಗೆಂದು ಸುಮ್ಮನೆ ಕುಳಿತರೆ ಕಾರ್ಯವಾಗುವುದೇ ಧನಂಜಯ? ಇಂತಹ ಸಮಯದಲ್ಲಿ 4 ಕಡೆ ತಿರುಗಾಡಿದರಲ್ಲವೇ ಹಲವು ಮಂದಿ ರಾಜರ ಸಹಾಯವು ದೊರಕುವುದು. ನಾನು ಬಂದಿರುವುದು ಈ ಮೈಮಾಮೂರ್ತಿ ಅಡಿದಾವರಿಯಲ್ಲಿ ಕುಳಿತು 4 ಮಾತುಗಳನ್ನು ಕೇಳಿ ಹೋಗಬೇಕೆಂಬ ನನ್ನ ಇಚ್ಛೆ. ನೀನು ಯಾವ ಇಚ್ಛೆಯಿಂದ ಆದರೂ ಬಾ, ಆದರೆ ಈ ಸಾರಿ ನಿನ್ನ ಕೃಷ್ಣನು ನನ್ನ ಕೈಗೆ ಸಿಕ್ಕಿಬಿದ್ದನು. ಒಂದು ವೇಳೆ ಸಿಕ್ಕಿಬಿದ್ದರೂ ಸಂತೋಷವೇ ಸರಿ. ಪಾಂಡವರ ಧಮನಿಗಳಲ್ಲಿ ಒಂದೇ ವಂಶದ ಪವಿತ್ರವಾದ ರಕ್ತವು ಹರಿಯುತ್ತಿರುವುದೆಂಬುದನ್ನು ನಾನು ಮರೆತಿಲ್ಲ. ನೀನು ಸಹ ಮರೆಯಬೇಡ. ಹೇ ಜನಾರ್ದನ, ಜಾಗರೂಕರಾಗು. ಜಗತ್ತಿನ ಜೀವಕೋಟಿಯನ್ನು ಅಸತ್ಯದಿಂದ ಸತ್ಯದ ಸೀಮೆಯನ್ನು ಸೇರಿ ಅಂಧಕಾರದಿಂದ ಬೆಳಕಿನೆಡೆಗೆ ಕರೆದುಕೊಂಡು ಹೋಗು. ಮೃತ್ಯುವನ್ನು ಅರಿಸಿ ಅಮೃತತ್ವವನ್ನು ಕೊಡು. 7 ಚಕ್ರಪಾಡಿ 3 ಲೋಕದ ಮಂಗಳವು ನಿನ್ನನ್ನೇ ಸೇರಿರುವುದು. ಸಫರಿಗವಯ ನಿಟ್ಟ ಪ್ರಭುವೇ, ಭಕ್ತ ವಿಭೀಷಣ ಗಾಯ್ದ ಸ್ವಭಾವವೇ ತಾಳು. ಏನು ನಿನ್ನ ಲೀಲೆ ದೀನ ದಯಾಳು. ಶೀಘ್ರದಿಂಜಾಗೃತನಾಗಿ ಎನ್ನ ಮೊರೆ ಕೇಳೋ ಪರಮ ಕೃಪಾಳು. ಪರಮಾತ್ಮ, ಓ ಸಿಂಧು ಶಯನ ಸುಂದರ ವದನ, ಓ ಸಿಂಧು ಶಯನ ಸುಂದರ ವದನ, ನೀಗಿಸಲೋಕದ ಭವಬಂಧನ, ನೀಗಿಸಲೋಕದ ಭವಬಂಧನ. ಓ ಸಿಂಧು ಶಯನ ಅಗೆಗಳ ನಗಗೀಡಾಗಿಸದೆ ಯೋಗ ನಿದ್ರೆಯುಂಜಾಗೃತನಾಗು. ಅಗೆಗಳ ನಗಗೀಡಾಗಿಸದೆ ಯೋಗ ನಿದ್ರೆಯುಂಜಾಗೃತನಾಗು. ಓ ಸಿಂಧು ಶಯನ ಸುಂದರ ವದನ, ನೀಗಿಸಲು ಕದಭವ ಬಂಧನ, ನೀಗಿಸಲು ಕದಭವ ಬಂಧನ. ಯುಗ ಯುಗದ ಪರಿ ಅಂತ್ಯವು ನೀನು, ನಗು ನಗುತ್ತಲಿ ಈ ಜಗವ ಬೆಳಗಿದೆ. ಪರಮಾತ್ಮ, ಯುಗ ಯುಗದ ಪರಿ ಅಂತ್ಯವು ನೀನು, ನಗು ನಗುತ್ತಲಿ ಈ ಜಗವ ಬೆಳಗಿದೆ. ಭೃಗು ಮುನಿ ಹತ್ಯದ ಮೋಕ್ಷವ ಗಳಿಸಿ ಮೋಕ್ಷವ ನೀಡಿದ ತಂದೆ. ಭೃಗು ಮುನಿ ರಥದ ಮೋಕ್ಷವ ಗಳಿಸಿ ಮೋಕ್ಷವ ನೀಡಿದ ತಂದೆ. ಅಂದು ಸಭೆಯೊಳಗೆ ದ್ರೌಪದಿ ಅಪಮಾನವ ಸಹಿಸದೆ ಮೊರೆ ಇಡದೆ, ಅಂದು ಸಭೆಯೊಳಗೆ ದ್ರೌಪದಿಯ ಅಪಮಾನವ ಸಹಿಸದೆ ಮೊರೆ ಇಡದೆ, ತುರಿತದು ಬಂದು ಕಾದ ಅಂದುನೇ ಇಂದು ಮೌನವೇ ಜನಾರ್ದನ. ತುರಿತದು ಬಂದು ಕಾದ ಅಂದುನೇ ಇಂದು ಮೌನವೇ ಜನಾರ್ದನ. ಓ ಸಿಂಧು ಶಯನ ಸುಂದರ ವದನ, ನೀಗಿಸಲು ಕದಭವ ಬಂಧನ, ನೀಗಿಸಲು ಕದಭವ ಬಂಧನ. ಪಾಂಡವರ ಆರಾಧ್ಯ ದೈವ ಈ ಶರಣ್ಯದ
ಶರಣ್ಯ ಪಾಂಡವರ ಆರಾಧನೈವ ನೀನ ಶರಣ್ಯ ದ್ರೌಪದಿಯ ಅಪಮಾನವ ಸಹಿಸದೆ ಮೊರೆ ಇಡದೆ ಅಂದು ಸಭೆಯೊಳಗೆ ದ್ರೌಪದಿಯ ಅಪಮಾನವ ಸಹಿಸದೆ ಮೊರೆ ಇಡದೆ ತೊರಿದದ್ದು ಬಂದು ಕಾಯ್ದವಂದು ಎಂದು ಮೌನವೇ ಜನಾರ್ದನ ತೊರಿದದ್ದು ಬಂದು ಕಾಯ್ದ ಅಂದುನೆ ಎಂದು ಮೌನವೇ ಜನಾರ್ದನ ಓ ಸಿಂಧು ಸಯನ ಸುಂದರ ವದನ ಓ ಸಿಂಧು ಸಯನ ಸುಂದರ ವದನ ನೀಗಿಸಲೋಕದ ಭವ ಬಂಧನ ನೀಗಿಸಲೋಕದ ಭವ ಬಂಧನ ಓ ಸಿಂಧು ಸಯನ ಸುಂದರ ವದನ ಏಳು ಜನಾರ್ದನ ಪಾರ್ಥ, ಪರಮಾತ್ಮ ಯಾವಾಗ ಬಂದೆ? ಎಲ್ಲರೂ ಕುಶಲವೇ? ಛೀ ಛೀ, ಈ ಚರಣದಡಿಯಲ್ಲಿ ಏತಕ್ಕೆ ಕುಳಿತೆ? ಆ ಪಾರ್ಶ್ವದಲ್ಲಿ ಪೀಠವಿರಲಿಲ್ಲವೇ ಪಾರ್ಥ? ಪರಮಾತ್ಮ ನಿನ್ನ ಪಾದ ಸನ್ನಿಧಾನವೇ ಅದೇ ನನಗೆ ವರಪ್ರಸಾದ ಪರಮಾತ್ಮ, ಅದುವೇ ನನ್ನ ಸ್ಥಾನ. ವಾಸುದೇವ ಯಾರು? ಕುರುಚಕ್ರೇಶ್ವರ. ವಾ, ಯಾವಾಗ ಬಂದೆ? ಎಲ್ಲರೂ ಕುಶಲವೇ? ಬಂದವರು ನೀವಾದರೂ ನನ್ನ ಎಚ್ಚರಿಸಬಹುದಾಗಿತ್ತಲ್ಲ. ಚಕ್ರವರ್ತಿಯಾದ ನೀನೂ ಸಹ ನನ್ನ ಸಮಯವನ್ನು ನಿರೀಕ್ಷಿಸುವಂತಾಯಿತೇ ಸುಯೋಧನ. ಕೃಷ್ಣ, ಸುಯೋಧನ, ನಿದ್ರೆ ಮಾಡುವವರನ್ನು ಎಚ್ಚರಿಸಬಹುದು, ಆದರೆ ನಿನ್ನಂತ ನಿದ್ರ ವೇಷಧಾರಿಗಳನ್ನು ಎಚ್ಚರಿಸಲು ಸಾಧ್ಯವೇ? ನಾನು ಬಂದು ಬಹಳ ಹೊತ್ತಾದರೂ ಎಚ್ಚರಗೊಳ್ಳದ ನೀನು ಈ ನಿನ್ನ ಪಾರ್ಥ ಕಂಡ ಕೂಡಲೇ ಎಚ್ಚರಗೊಂಡು ಭಾಷಣವನ್ನೇ ಪ್ರಾರಂಭಿಸಿದೆಯಲ್ಲ, ಬಹಳ ಚೆನ್ನಾಗಿದೆ ಈ ನಿನ್ನ ಕಪಟ ನಾಟಕ. ಹಾಗೇನಿಲ್ಲ ಭಾವ, ನೀವುಗಳು ಒಂದದ್ದನ್ನು ನಾನು ಗಮನಿಸಲೇ ಇಲ್ಲ. ಅದಿರಲಿ, ನೀವೀರ್ವರು ಏಕಕಾಲದಲ್ಲಿ ಇಲ್ಲಿಗೆ ಬರಲು ಕಾರಣ? ವಾಸುದೇವ, ಮೋರ್ಗರಿವ ಕಾಡಿಗಿಚ್ಚಿನಂತೆ ಆ ಪಾಂಡವರಿಗೂ ನಮಗೂ ಯುದ್ಧವು ಸಂಘಟಿಸಿರುವುದು. ಅದರಲ್ಲಿ ನೀನು ನಮ್ಮ ಪಕ್ಷವನ್ನು ವಹಿಸುವಂತೆ ಪ್ರಾರ್ಥಿಸಲು ನಾನು ಇಲ್ಲಿಗೆ ಬಂದಿರುವೆನು. ಏನು ಯುದ್ಧ? ಎಂತಹ ಕೆಟ್ಟ ಸುದ್ದಿ ಭಾವ! ಬೇಡ, ನನ್ನ ಮಾತನ್ನು ಕೇಳಿಸಿ ಹೋದನ. ರಾಜಗದ್ದುಗೆಯ ಬಕದಾಸೆಯಿಂ ಯುದ್ಧದ ಅಮಲೇ ಕೃಷ್ಣ, ರಾಜ ಗದ್ದುಗೆಯ ಮಕದಾಸೆಯಿಂ ಯುದ್ಧದ ಅಮಲೇ ಸಮರ ಸಾರುವುದರ ಪ್ರಯುಕ್ತ ಸಾವನ್ನಪ್ಪುವರು ಕುರು ಪಾಂಡವರೇ ಹರಿತೆಯ ಬಾವಾ. ಭರತ ಭೂಮಿಯ ಸಹಿತ ನಾಡಿನ ಸಮಸ್ತ ಸೈನ್ಯವೇ ಮಡಿದು ನಾರಿ ಮುತ್ತೈದೆಯರು ಮಾಂಗಲ್ಯಗಳಂ ಕಿತ್ತೆಸೆದು ರಕ್ತದ ಮಡುವಿನ ಹುಡುಕಾಡ ತೊಡಗುವರು. ತಮ್ಮ ಪತಿಪುತ್ರರ ಶವಗಳು
ರಕ್ತದ ಮಡುವಿನೋ ಹುಡುಕಾಡ ತೊಡಗುವರು ತಮ್ಮ ಪತಿಪುತ್ರರ ಶವಗಳ ಯೋಧನ ಮೂಲದಲ್ಲಿ ಶತಕೋಟಿ ರಾಜ ಮಕರಾಜರ ಈ ನೆಲವು ಯೋಧನ ಕೃಷ್ಣ ಮೂಲದಲ್ಲಿ ಶತಕೋಟಿ ರಾಜ ಮಕರಾಜರ ಈ ನೆಲವು ಮೂಲದಲ್ಲಿ ಶತಕೋಟಿ ರಾಜ ಮಕರಾಜ ಈ ನೆಲವು ಯಾರೊಡನೆ ಸದಾನವ ಬಯಸಿದರೆ ಯೋಧನ ಕೃಷ್ಣ ಯಾರೊಡನೆ ಸದಾನವ ಬಯಸಿದರೆ ಗಮನಿಸಿದೊಡೆ ಸಮಾಧಾನ ಕಾಮುದು ಗಮನಿಸಿದೊಡೆ ಸಮಾಧಾನ ಕಾಮುದು ಕರುಣೆ ನಾರಿಯ ರನುವರಿಸಿದರೆ ಕರುಣೆ ನಾರಿಯ ರನುವರಿಸಿದರೆ ಯಾರೊಡನೆ ಸದಾನವ ಬಯಸಿದರೆ ಯಾರೊಡನೆ ಸಮಾನವ ಬಯಸಿದರು ಎಂಬ ವಿಚಾರವ ಅನುಕರಿಸೋ ಯೋಧನ ಕೃಷ್ಣ ಸಾಮ್ರಾಜ್ಯದ ಪ್ರಳಯದಿಂದ ಯಾರಿಗೆ ಹೋಗು ಆದಾಯ ಯೋಧನ ಕುರು ಸಾಮ್ರಾಜ್ಯದ ಪ್ರಳಯದಿಂದ ಯಾರಿಗೆ ಹೋಗು ಆದಾಯ ಅನುಜರಿಗನ್ಯಾಯ ಕೈವುದು ನ್ಯಾಯವೇ ಯೋಧನ ಅನುಜರಿಗನ್ಯಾಯ ಕೈವುದು ನ್ಯಾಯವೇ ಜಾತರಿಗೆ ಸಮಭಾಗ ನೀಡಿ ಸಹಜಾತರಿಗೆ ಸಮಭಾಗ ನೀಡಿ ಮುಂದಿನ ಸಂದ ಆದರ್ಶದಾಗೋ ಮುಂದಿನ ಸಂದದ ಆದರ್ಶದಾಗೋ ಮೂಲದಲ್ಲಿ ಶತಕೋಟಿ ರಾಜ ಮಕರಾಜರ ಈ ನೆಲವು ಮೂಲದಲ್ಲಿ ಶತಕೋಟಿ ರಾಜ ಮಕರಾಜ ಈ ನೆಲವು ಯಾರೊಡನೆ ಸಮಾನವ ಬಯಸಿದರೆ ಯಾರೊಡನೆ ಸಮಾನವ ಬಯಸಿದರೆ ಎಂಬ ವಿಚಾರವ ಅನುಕರಿಸೋ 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 ಬಾಬಾ ಸಿಗೋದಿಲ್ಲ ಕೃಷ್ಣ ಅಣ್ಣ ತಮ್ಮಂದಿರಾದ ನೀವು ಕೇವಲ ಈ ನೆಲದಾಸೆಗಾಗಿ ಈ ರೀತಿ ಒಡೆದಾಡಿ ಮಡಿಯುವುದು ಬೇಡ.
ನನ್ನ ಮಾತನ್ನು ಕೇಳು ಸುಯೋಧನ. ಕೃಷ್ಣ, ಸುಯೋಧನ, ರಾಜನೀತಿ ಧರ್ಮಶಾಸ್ತ್ರದಲ್ಲಿ ನಿನಗಿಂತಲೂ ಹೆಚ್ಚಿನ ಪರಿಶ್ರಮ ಚಕ್ರವರ್ತಿಯಾದ ನನಗೂ ಉಂಟು. ಈ ನಿನ್ನ ಭಾಷಣವನ್ನು ನಿಲ್ಲಿಸಿ ನಮ್ಮಿಬ್ಬರ ಬೇಡಿಕೆಯನ್ನು ನೆರವೇರಿಸು ಕೃಷ್ಣ. ಕೇಳಿದೆ ನಿಮ್ಮ ಅಣ್ಣನ ಆಡಿದ ಮಾತುಗಳನ್ನು. ನನಗೊಂದೂ ತಿಳಿಯುವುದು ಪರಮಾತ್ಮ. ಆದರೆ ನೀವು ನಿದ್ರೆಯಿಂದ ಎಚ್ಚರಗೊಂಡಾಗ ನಿಮ್ಮ ಕೃಪಾದೃಷ್ಟಿ ಮೊದಲು ನನ್ನ ಮೇಲೆ ಬಿದ್ದಿತ್ತು. ಆದುದರಿಂದ ನೀನು ನನಗೆ ಸಹಾಯ ಮಾಡಲೇಬೇಕು ವಾಸುದೇವ. ಸಾಧ್ಯವಿಲ್ಲ ಕೃಷ್ಣ. ಪಾರ್ಥ, ನೀನು ಕೂಡ ಯಾದವರ ಸಹಾಯವನ್ನು ಬೇಡಿ ಬಂದಿ ಎಂಬ ಉದ್ದೇಶದಿಂದಲೇ ತೋರುತ್ತಿರುವುದು. ಹೌದು ಜನಾರ್ದನ. ಈ ಉಭಯ ಸಂಕಟದಲ್ಲಿ ನಾನೇನು ಮಾಡಲಿ? ಕೃಷ್ಣ, ನೀನು ನಮ್ಮಿಬ್ಬರಿಗೂ ಸರಿಸಮಾನವಾದ ಬಂಧು. ನೀನು ವೀರನು, ನ್ಯಾಯಶೀಲ. ಮೊದಲು ಇಲ್ಲಿಗೆ ಬಂದ ನನ್ನ ಪಕ್ಷವನ್ನು ವಹಿಸಿದರೆ ಧರ್ಮವನ್ನೇ ಪಾಲಿಸಿದಂತಾಗುವುದು. ಸಹೋದರ, ನೀನು ಮೊದಲ ಬಂದಿ ಎಂಬ ವಿಚಾರದಲ್ಲಿ ನನಗೆ ಸ್ವಲ್ಪವೂ ಸಂದೇಹವಿಲ್ಲ. ಮತ್ಯಾವ ವಿಚಾರದಲ್ಲಿ? ಆದರೆ ನಾನು ನಿದ್ರೆಯಿಂದ ಎಚ್ಚರಗೊಂಡಾಗ ಮೊದಲು ಪಾರ್ಥನನ್ನು ಕಂಡರೇನಾಯಿತು? ಪಾರ್ಥನಾದರೂ ನಿನಗಿಂತಲೂ ಚಿಕ್ಕವ ಇರಬಹುದು. ತನಗೆ ಬೇಕಾದದನ್ನು ಕೇಳಿ ಪಡೆಯುವ ಅಧಿಕಾರ ಕಬಡ್ಡಿ ಹಾಗೆಂದು ದುಡುಕುವುದು ಬೇಡ. ನಿಮ್ಮೇರುವರಿಗೂ ಸಹಾಯವನ್ನು ಮಾಡಬೇಕು. ಈಗ ನೋಡಿ, ಅಪ್ರತಿಮ ವೀರಭಟರುಗಳಿಂದ ಕೂಡಿದ ಅಣ್ಣ ಬಲರಾಮ ಸಹಿತ ಯಾದವ 11 ಅಕ್ಷೋಹಿಣಿ ಸೈನ್ಯ ಒಂದು ಕಡೆ, ನಿರಾಯುಧನು ನಿರಸ್ತ್ರನೂ ಆದ ನಾನೇ ಒಂದು ಕಡೆ. ಪಾರ್ಥ, ಪರಮಾತ್ಮ, ಇವೆರಡರಲ್ಲಿ ನಿನಗೆ ಯಾವುದು ಬೇಕು? ವೆದುಕುಲ ಚೂಡಾಮಣಿ, ನಾನು ನಿನ್ನನ್ನೇ ಅಪೇಕ್ಷಿಸುವುದು. ತಥಾಸ್ತು ಪಾರ್ಥ. ನಿರಾಯುಧ ನಿರಸ್ತನಾದ ಈ ಕೃಷ್ಣನಿಂದಾಗಬೇಕಾದ ಪ್ರಯೋಜನವಾದರೇನು? ಯುದ್ಧಕ್ಕೆ ಬೇಕಾಗಿರುವುದು ಸೈನ್ಯ ಬಲ. ಕೃಷ್ಣ, ಸುಯೋಧನ, ಪಾಂಡವರ ರಕ್ಷಣಾ ಭಾರವನ್ನು ನೀನೇ ವಹಿಸಿಕೋ. ಅಲ್ಲವೇ? ಬಲರಾಮ ಸಹಿತ ನಿನ್ನದೊಂದು 11 ಅಕ್ಷೋಹಿಣಿ ಸೈನ್ಯವೇ ನನಗಿರಲಿ. ಬಲ ಸುಯೋಧನ, ನಿನ್ನ ಶೌರ್ಯ ಪ್ರತಾಪಕ್ಕೆ ತಕ್ಕದ್ದನ್ನೇ ಹರಿಸಿಕೊಂಡೆ ಅಲ್ಲವೇ? ನಡೆ ಸುಯೋಧನ, ಸೈನ್ಯಕ್ಕೆ ಆಜ್ಞೆ ಮಾಡು. ನಡೆ ಕೃಷ್ಣ, ಸೈನ್ಯಕ್ಕೆ ಆಜ್ಞೆ ಮಾಡು. ನಡೆ ಸುಯೋಧನ. ಪರಮಾತ್ಮ, ಕೃಷ್ಣ, ಭಲೆ ಭಲೆ ಕಪಟ ನಾಟಕ ಸೂತ್ರಧಾರಿ, ಕಣ್ಸನೆಯಿಂದ ಭಕ್ತರನ್ನು ಎಚ್ಚರಿಸುವ ಈ ನಿನ್ನ ಮಾಜಾಲವನ್ನು ನಾನು ಅರಿಯೋದನೆಂದು ಭಾವಿಸಿದೆಯಾ ಕೃಷ್ಣ? ಬಳಿರೇ ಏನಿದು ಕಣ್ಸನ್ನೆಯ ಕಪಟ ಮೋಸ ಕೃಷ್ಣ? ಬಳಿರೇ ಏನಿದು ಕಣ್ಸನ್ನೆಯ ಕಪಟ ಮೋಸ? ಭರತ ಕಂಡ ಸ್ವತಂತ್ರ ಶತ್ರುದಾಹ ಪ್ರಚಂಡ ರಕ್ತ ಕೋಡಿ ಹರಿಸಿ ಮೃತ್ಯು ತಾಂಡವ ಪ್ರಳಯನಾದ ಧರಣಿ ಸೋಸ ಚತುರ ಈ ಕೌರವೇಶ್ವರ ರಾಜಧರ್ಮ ಕಳಂಕ ಸೈಸದಾರ ರಣದಲ್ಲಿ ಆಯುಧ ಧರಿಸದಿರೇ ಕೃಷ್ಣ, ರಣದಲ್ಲಿ ಆಯುಧ ಧರಿಸದಿರೇ ಅದೆಂತು ಪಾಲಿಪೆಯೋ ಪಾಂಡವರ ನೋಡುವೆನು ನಿನ ಪಂಥ ತಂತ್ರ ನಿಪುಣ ಅವತಾರ ಪುರುಷ ಮುಕುಂದ. ಕೃಷ್ಣ, ನೀನು ಬಹು ಕಪಟಿ, ಬಹು ಪಕ್ಷಪಾತಿ. ಪಾಂಡವರೆಂದರೆ ನಿನಗೆ ಬಹುಮಮತೆ, ಅದರಲ್ಲಿಯೂ ಈ ಪಾರ್ಥನಾದರೂ ನಿನ್ನ
ನನ್ನ ಪ್ರಾಣಸಕ. ಹೀಗಿರುವಾಗ ನಾವು ನಿಮ್ಮೊಡನೆ ಬೆರೆಯಲು ಸಾಧ್ಯವೇ? ಎಂದಿಗೂ ಸಾಧ್ಯವಿಲ್ಲ. ಇಂದಿನಿಂದ ನೀವೇ ಬೇರೆ, ನಾವೇ ಬೇರೆ. ಕೃಷ್ಣ, ಗುರು ಪಾಂಡವರ ಸಂಗಮದಲ್ಲಿ ಆಯುಧಗಳನ್ನು ಹಿಡಿದು ಯಾರ ಪಕ್ಷವಾಗಿ ಕಾದಾಡುವುದಿല്ലെಂದು ವಚನ ಕೊಟ್ಟಿರುವೆ. ವಚನ ಭ್ರಷ್ಟನಾದಿಯೇ ಜೋಗೆ. ಸಹೋದರ, ಆಡಿದ ಮಾತನ್ನು, ಕೊಟ್ಟ ವಚನವನ್ನು ಎಂದಿಗಾದರೂ ಮರೆಯುವುದುಂಟೆ? ಅದರಲ್ಲಿಯೂ ನಿನ್ನ ವಿಚಾರದಲ್ಲಿ ನಡೆಯ ಸುಯೋಧನ. ಕೃಷ್ಣ, ಈ ನಿನ್ನ ಒಳಸಂಚು ಫಲಿಸಿ ತಿಂದು ಹೆಮ್ಮೆ ಪಡಬೇಡ. ಅಚ್ಚರಿಯಿಂದ ಉಚ್ಚರಿಸುವನು, ಎಚ್ಚರ. ಇನ್ನು ನಿನ್ನ ಭೇಟಿ ಸಮರಾಂಗಣದಲ್ಲಿ. ಆಗ ತೋರುವೆಯಾ ನಿನ್ನ ಏಳು ಭಕ್ತರ ಕ್ಷಣಿ ಸೈನ್ಯದ ಬಲಾಬಲಗಳು. ನಾನಿನ್ನು ಬರಲೇ? ನಡೆಯ ಸುಯೋಧನ, ಅದು ಮುಂದೆ ತಾನು ತಿಳಿಯುವುದು. ನಡೆ. ಉದಯವಾದ ನಮ್ಮ ಭಾಗ್ಯದ ಭಾಸ್ಕರ, ಉದಯವಾದ ನಮ್ಮ ಭಾಗ್ಯದ ಭಾಸ್ಕರ, ಅರಳಿದ ಕಾಂತಿಯು ಕರುಣದಿ ಧರೆಗೆ, ಅರಳಿದ ಕಾಂತಿಯೋ ಕರುಣದಿ ಧರೆಗೆ, ಸಾರ್ಥಕವಾಯಿತು ಎಲ್ಲ ಮನೋರಥ. ಸಾರ್ಥಕವಾಯಿತು ಎಲ್ಲ ಮನೋರಥ. ಅಭಯವನೀಡಿದ ಯದುಪತಿ, ಅಭಯವನೀಡಿದ ಪಾಂಡವ ವಿಜಯ ನಂದ ವಿನೋದ. ಪಾಂಡವ ವಿಜಯ ನಂದ ವಿನೋದ, ಇಂದಮ ಪಾಲಿಪ ದೇವನಂದಿನಿಸೆ, ಇಂದಮ ಪಾಲಿಪ ದೇವನಂದಿನಿಸೆ, ಧನ್ಯಕ್ಕೆ ಜಾಂತವೋ ಪುಣ್ಯೋದಯದಿ. ಧನ್ಯಕ್ಕೆ ವ್ಯಾಂತವೋ ಪುಣ್ಯೋದಯದಿ, ರಾಧಾ ರಮಣ ಕೈವಸನಾದ. ರಾಧಾ ರಮಣ ಕೈವಸನಾದ, ಅಭಯವನೀಡಿದ ಯದುಪತಿ, ಅಭಯವನೀಡಿದ, ಅಭಯವನೀಡಿದ ಯದುಪತಿ, ಅಭಯವನೀಡಿದ. ಈಗಲೀಗ ನನ್ನ ದ್ವಾರಕ ಯಾತ್ರೆಯು ಸಫಲವಾಯಿತು. ವಿಜಯಲಕ್ಷ್ಮಿಯು ನನ್ನ ಕೈ ಸೇರಿ ನಿಂತಿತ್ತು. ಆರ್ಯಾವರ್ತ ಯೋಗಿಶ್ರೇಷ್ಠನು, ನನ್ನ ಪ್ರಾಣ ಸಮಾನನಾದ ಭಗವಾನ್ ವಾಸುದೇವನು ನನ್ನ ರಥದ ಸಾರಥಿ ಆಗಲು ಸಮ್ಮತಿಸಿದನು. ಯಾದವಾಗ್ರಜಿಯು ಪಾಂಡವರ ಪಕ್ಷವನ್ನು ವಹಿಸಿದರು. ಇನ್ನು ನನ್ನ ದ್ವಾರಕ ಯಾತ್ರೆಯು ಸಫಲವಾದಂತೆ ಸರಿ. ಅರ್ಜುನ, ಅರ್ಜುನ, ಪರಮಾತ್ಮ, ಎಂತಹ ಕಾರ್ಯವನ್ನು ಮಾಡಿದೆ! ಸ್ವಹಸ್ತದಿಂದ ಪರಾಜಯಕ್ಕೆ ಆಹ್ವಾನವನ್ನು ಕೊಟ್ಟು ಹರಿತವಾದ ಖಡ್ಗವನ್ನು ಬಿಸಿಟು ಹೊರಗಿನ ಆಶ್ರಯಿಸುವ ಮಂದಮತಿಗಳಂತೆ ರಣದುರಂದನಾಗಿ ಮೆರೆಯುವ ಅಣ್ಣ ಬಲರಾಮ ಸಹಿತ ಯಾದವ ಅಕ್ಷೋಹಿಣಿ ಸೈನ್ಯವನ್ನು ಕೇಳಿಕೊಳ್ಳದೆ ನಿರಾಯುಧನು ನಿರಸ್ತ್ರನೂ ಆದ ನನ್ನನ್ನು ಕಟ್ಟಿಕೊಂಡು ಕೆಟ್ಟೆಯಲ್ಲೋ ಪಾರ್ಥ. ಪರಮಾತ್ಮ, ನಾನು ಜಯವನ್ನು ಬಯಸಿ ಬಂದವನಲ್ಲ. ನನಗೆ ಬೇಕಾದದ್ದು ನೀನು. ನಿನ್ನನ್ನು ಹೊಂದಿದೆನು ದೇವ. ಈ ಯುದ್ಧದಲ್ಲಿ ನನಗೆ ಸಾರ್ಥಿಯಾಗು. ನಿರ್ಗತಗೆರ ಗತಿಯು ಪ್ರತದ್ಭಷ್ಟನಿಗೆ ಮಾರ್ಗರಕ್ಷಕನಾದ ನೀನು ನನ್ನ ರಥದ ಮಾರ್ಗವನ್ನು ನೇಮಿಸು. ಈ ನಿನ್ನ ವರದ ಹಸ್ತವು ನನ್ನ ರಥಾಶ್ವದ ಕಡುವಾಡುವನ್ನು ಹಿಡಿಯಿತು. ಆಗ ಸೃಷ್ಟಿಕರ್ತನ ಕೈಯಲ್ಲಿ ಶಾಸನ ದಂಡವು ನಲಿಯುವುದೆಂಬುದನ್ನು ಜಗತ್ತು ನೋಡಲಿ, ಕ್ಷತ್ರುಗಳು ನೋಡಲಿ, ನಾನು ನೋಡುವೆನು. ನಿಯತಿಯ ಪಕ್ಷದಲ್ಲಿ ಮಾನವನ ಜೀವನದ ಜನ್ಮದ ಚಿರಪಟದಲ್ಲಿ ಪುಣ್ಯವು ಪ್ರತ್ಯಕ್ಷವಾಗುವುದು. ಪರಮಾತ್ಮ, ಪಾರ್ಥ, ಪರಮಾತ್ಮ, ವಿಜಯ ವಿಜಯ ನಾನರಿಯನೇ ನಿನ್ನ ಶೌರ್ಯ.
ವಿಜಯ ನಾನರಿಯನೆ ನಿನ್ನ ಶವೋ ನಿನ್ನೊಳಿಗ ವಾತ್ಸಲ್ಯ ದೀಪರಿ ನುಡಿದ ನುಡಿಯ ನಿನ್ನೊಳಿಗ ವಾತ್ಸಲ್ಯ ದೀಪ ನುಡಿದ ನುಡಿಯ ಅರಿಯನೇ ನಿನ್ನ ವೀರ ಪ್ರಭಾವವನ ಅರಿಯನೇ ನಿನ್ನ ವೀರ ಪ್ರಭಾವವನ ಸಾಧಿಸು ಸಾಮರ್ಥ್ಯದಿ ಸಮರವ ಸಾಧಿಸು ಸಾಮರ್ಥ್ಯದಿ ಸಮರವ ಪಾರ್ಥ, ಪರಮಾತ್ಮ, ಅಂತೂ ನಿನ್ನ ಒಳ್ಳೆಯ ಮಾತಿನಿಂದಲೇ ನನ್ನನ್ನು ನಿನ್ನ ರಥದ ಸಾರಥಿಯನ್ನಾಗಿ ಮಾಡಿಕೊಂಡೆ. ಭಕ್ತರ ಇಚ್ಛೆಯಂತೆ ನಡೆಯುವುದು ನಮ್ಮ ಮಗಳ ಕರ್ತವ್ಯವಲ್ಲವೇ ಪಾರ್ಥ? ಹೌದು ಪರಮಾತ್ಮ. ಪಾರ್ಥ, ಮಾಧವ ನಿರ್ಣಯ ದಯದಿ ದಯದಿ ಮಾಧವ ನಿರ್ಣಯ ದಯದಿ ಒಂದು ಬೆನಾಜಯವ ಭಯವಿಲ್ಲದ ಜಗದಿ. ಪರಮಾತ್ಮ, ಒಂದು ಬೆನಾಜಯವ ಭಯವಿಲ್ಲದ ಜಗದೆ ಪುರಗರಿ ನಿರ್ಣಯ ಒಲುಮೆಯ ಬಲದೆ ಮುರಕರಿ ನಿರ್ಣಯ ಒಲುಮೆಯ ಬಲದೆ ಮಾಧವ ನಿರ್ಣಯ ದಯದಿ ಮಾತುರವೇ ವಿಜಯ ವಿಜಯ ಕಾತರವೇ ವಿಜಯ ವಿಜಯೋ ಹೃದಯ ಕರಗಳು ಕಾದೇವ ವಿಜಯೋ ಹೃದಯ ಎದೆಗೆಡದಿರುಜೋಗೆ ಕಡುತ್ತೀರನಿ ಎನಿಸಿ ಎದೆಗೆಡದಿರುಜೋಗೆ ಕಡುತ್ತೀರನಿ ಎನಿಸಿ ಕಾತರವೇ ವಿಜಯ ವಿಜಯ ಕಾತರವೇ ವಿಜಯ. ವಿಜಯಕ್ಕೆ ಕಾರಣ ಕೃಷ್ಣ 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 ವಿಜಯಕ್ಕೆ ಕಾರಣ ಕಾರ್ತನು ನೀಲೆ. ಪರಮಾತ್ಮ, ವಿಜಯಕ್ಕೆ ಕಾರಣ ಕಾರ್ತನು ನೀಲೆ. ವಿಜಯಕ್ಕೆ ಕಾರಣ ಕಾರ್ತನು ನೀಲೆ. ವಿಜಯಕ್ಕೆ ಕಾರಣ ಕಾರ್ತನು ನೀಲೆ. ಸಾಹಸ ನಿನ್ನದು ಸಾಧಿಸುತ್ತವ ನಾನು. ಸಾಹಸ ನಿನ್ನದು ಸಾಧಿಸು ಅವನಾನು. ಸಾಹಸ ನಿನ್ನದು ಸಾಧಿಸುವೆನು ನಾ.
ಮಾಧವ ನಿರ್ಣಯ ದಯದಿ ದಯದಿ ಮಾಧವ ನಿರ್ಣಯ ದಯದಿ ಪ್ರಾರ್ಥನೆಯುತವ ಸತತವು ನಾ ಬಯಸಿ ಪ್ರಾರ್ಥನೆಯುತವ ಸತತವು ನಾ ಬಯಸಿ ಅನ್ನವರ ತರುಣಿಂದ ವಿಧದಲ್ಲೇ ಪೊರೆವೆ ಮನದನು ಮಾನವ ವಿಜಯ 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 ಮದದನು ಮಾನವ ಬಿಡು ಬಿಡು ಪ್ರಿಯ ಸಖ ಮನದನು ಮಾನವ ಬಿಡು ಬಿಡು ಪ್ರಿಯ ಸಖ ಮನದ ಮಾನವ ಬಿಡು ಬಿಡು ಪ್ರಿಯ ಸಖ ಮನದನು ಮಾನವ ಬಿಡು ಬಿಡು ಪ್ರಿಯ ಸಖ ಮನದನು ಮಾನವ ಬಿಡು ಬಿಡು ಪ್ರಿಯ ಸಖ ಮನದನು ಮಾನವ ಬಿಡು ಬಿಡು ಪ್ರಿಯ ಸಖ ಸಾಧಿಸುತ್ತಾಗ ಕೈಯದೇನು ಸಾಧಿಸು ಕಾರ್ಯವಾ ಭಯವೇ ತಗೆನ್ನು ಸಾಧಿಸು ಭಯವೇ ಕಾತುರವೇ ವಿಜಯ ವಿಜಯ ಕಾತುರವೇ ವಿಜಯ ಕರದುಳು ಗಾಂಡು ತುದೆ ತುದೆಯೋ ದೃಢಿ ಕರದೊಳು ಗಾಂಡುವ ತುದೆ ತುದೆಯೋ ದೃಢಿ ಎದೆಗೆಡದಿರು ಜೋಕೆ ಕಡು ತೀರನಿ ತಿಳಿಸಿ ಎದೆಗೆಡದಿರು ಜೋಕೆ ಕಡು ತೀರ ನೀಸಿ ಕಾತರವೇ ವಿಜಯ ವಿಜಯ ಕೃಷ್ಣ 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 ಪರಮಾತ್ಮ ಅಂತೂ ನಿನ್ನ ಒಳ್ಳೆಯ ಮಾತಿನಿಂದಲೇ ನನ್ನನ್ನು ನಿನ್ನ ರಥದ ಸಾರಥಿಯನ್ನಾಗಿ ಮಾಡಿಕೊಂಡೆ. ಅದಿರಲಿ, ಇಲ್ಲಿ ನಡೆದ ಶುಭ ಸಮಾಚಾರವನ್ನು ಭೀಮ ಧರ್ಮರಾಜಾದಿಗಳಿಗೂ ಕುಂತಿ ಮೊದಲಾದವರಿಗೂ ತಿಳಿಸಿ ನಡೆ ಪಾರ್ಥ. ಆಗ್ಬೋದು ಪರಮಾತ್ಮ. ದೇವಕಿ ವರನಂದನ ದೇವಕಿ ವರನಂದನ ಭಾವಜನಯನ ನಮಿಪೆ ಮಾಧವ ದೇವಕಿ ವರನಂದನ ನಂದ ಗೋಕುಲ ಮಂದಾರ ಮಧುರ ಮುರಳಿಯ ಗಾನಕ್ಕೆ ಮರುಳಾದ ಜನರ ಪರಮಾತ್ಮ.
ನಂದ ಗೋಕುಲ ಮಂದಾರ ಮಧುರ ಮುರಳಿಯ ಗಾನ ಮರುಳಾದ ಜನರ ಬಂದು ಎನಿಸೆ ಪರಮಾತ್ಮನೇ ನೀನೇ ಕೃಷ್ಣ ಬಂದು ಜನಿಸಿ ಪರಮಾತ್ಮನೇ ನೀಲೆ ಐವರ ಅಭಿಮಾನ ನಿನದಾಯಿತು ಎಂಬ ಬಾಳಿನ ಆನಂದ ಬೆಳಗಾಯಿತು ನಮ್ಮ ಪರಮಾತ್ಮ ಐವರ ಅಭಿಮಾನ ನಿನದಾಯಿತು ಎಂಬ ಬಾಳಿನ ಆನಂದ ಬೆಳಗಾಯಿತು ನಮ್ ಇದಕ್ಕಿನ್ನ ಪರದೈವ ಬೇರಿಲ್ಲವೇ ಪರಮಾತ್ಮ ಇದಕ್ಕಿನ್ನ ಪರದೈವ ಬೇರಿಲ್ಲವೇ ನಮಿಪೆ ಮಾಧವ ದೇವಕಿ ವರನಂದನ ಭಾವಜನಯನ ನಮಿಪೆ ಮಾಧವ ನಮಿಪೆ ಮಾಧವ ನಮಿಪೆ ಮಾಧವ